नमस्कार वीक्षकरे एम के वि टेक् हब चानल स्वागत इवत वीडियो निम्म कंप्यूटर डेटा ट्रांसफर हेगे फास्ट आगे अद्र बे निम्हे संपूर्ण महिति नान को इतना सॉफ्टवेयर हेगे डाउनलोड मत हेगे यूज अद्र बू नि संपूर्ण महिति नानकोड़ी चानल सब्सक्रैबे चानल सब्सक्रैबी अंत बनी इवत वीडियो शुरू मारण वीक्षकरे इवत्तु निमगे नानु हेगे निम्म कंप्यूटर इंदा बेग फाइल ट्रांसफर माड़बोदु अन्नोदर बग्गे नानु निमगे ईग हेळ्कोड्तीनि। सो मोदलु नीवु ब्राउज़र ओपन माड़ी गूगल सर्च बार अल्ली नीवु TERACOPY टेराकॉपी अंत टाइप माड़ी नीवु इल्ली कानिस्ता इरो फस्ट लिंक अन्नु नीवु क्लिक माड़ी। ओके इदु निम्म टेराकॉपी फॉर विंडोज अन्नुव सॉफ्टवेयर न ओंदु वेबसाइट ಹಾಗೆ ನೀವು ಇದರಲ್ಲಿ ನೋಡಬಹುದು ಟೆರಾಕಾಪಿ ಅಲ್ಲಿ ನೀವು ಲೈಸೆನ್ಸ್ ನ ಬೈ ಮಾಡಬೇಕು ಅಂತ ಹೇಳಿದ್ರೆ ನೀವು ಬೈ ಅನ್ನೋ ಆಪ್ಷನ್ ನ ನೀವು ಕ್ಲಿಕ್ ಮಾಡಿ ನೀವು ಲೈಸೆನ್ಸ್ ನ ನೀವು ಬೈ ಮಾಡಬಹುದು। ಸೊ ನಿಮಗೆ ಪ್ರೋ ವರ್ಷನ್ ಮತ್ತೆ ನಾರ್ಮಲ್ ವರ್ಷನ್ ಗೆ ಏನು ಡಿಫರೆನ್ಸ್ ಇದೆ ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ। ಪ್ರೋ ಮತ್ತೆ ನಾರ್ಮಲ್ ವರ್ಷನ್ ಅಲ್ಲಿ ನಿಮಗೆ ಇಲ್ಲಿ ಡಿಫರೆನ್ಸ್ ಏನೇನ ಇದೆ ಅಂತ ಇಲ್ಲಿ ತೋರಿಸ್ತಾ ಇದ್ದಾರೆ। ಇಲ್ಲಿ ಎಕ್ಸ್ಪೋರ್ಟ್ ರಿಪೋರ್ಟ್ಸ್ ಅಂತ ಇದೆ, ಅಂದ್ರೆ ನೀವು ಫೈಲ್ ನ ನೀವು ಕಾಪಿ ಮಾಡಿರ್ತೀರಲ್ಲ ಆ ರಿಪೋರ್ಟ್ಸ್ ನ ನೀವು ಎಕ್ಸ್ಟ್ರಾಕ್ಟ್ ಮಾಡಬೇಕು। ಸಪೋಸ್ ನೀವು ಒಂದು ಬಲ್ಕ್ ಫೈಲ್ ನ ನೀವು ಟ್ರಾನ್ಸ್‌ಫರ್ ಮಾಡ್ತಿದ್ರೆ ಅದರದು ನಿಮಗೆ ರಿಪೋರ್ಟ್ ಬೇಕು ಅಂತ ಹೇಳಿದ್ರೆ ನೀವು ರಿಪೋರ್ಟ್ಸ್ ಎಕ್ಸ್ಟ್ರಾಕ್ಟ್ ಮಾಡಬಹುದು। ಮತ್ತೆ ಎಡಿಟ್ ಫೈಲ್ ಲಿಸ್ಟ್ಸ್ ಅಂತ ಇದೆ। ಸೋ ಇದರಲ್ಲಿ ಏನು ಅಂತ ಹೇಳಿದ್ರೆ ನೀವು ಅನ್ನೆಸೆಸರಿ ಫೈಲ್ಸ್ ಮತ್ತೆ ಫೋಲ್ಡರ್ಸ್ ನ ನೀವು ರಿಮೂವ್ ಮಾಡಬಹುದು। ಸೋ ದಟ್ ನಿಮಗೆ ಕಾಪಿ ಆಗುವ ಟೈಮ್ ಏನಿದೆ ಅದು ಇನ್ನು ಕಡಿಮೆ ಆಗುತ್ತೆ। ಓಕೆ ಸೋ ಅಷ್ಟೇ ಡಿಫರೆನ್ಸ್ ಇರೋದು, ಜಾಸ್ತಿ ಏನು ಡಿಫರೆನ್ಸ್ ಇಲ್ಲ। ನಿಮಗೆ ಇವತ್ತು ನಾನು ಹೇಗೆ ಫ್ರೀ ವರ್ಷನ್ ನ ಯೂಸ್ ಮಾಡೋದು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ। ನನ್ನ ಪ್ರಕಾರ ನಿಮಗೆ ಫ್ರೀ ವರ್ಷನ್ ಸಾಕು, ಪ್ರೋ ವರ್ಷನ್ ಅವಶ್ಯಕತೆ ಇಲ್ಲ। ಬಟ್ ನಿಮಗೆ ಪ್ರೋ ವರ್ಷನ್ ಬೇಕು ಅಂತ ಹೇಳಿದ್ರೆ ನೀವು ಪ್ರೋ ವರ್ಷನ್ ನ ನೀವು ಬೈ ಮಾಡಬಹುದು। ಓಕೆ ಈಗ ನೀವು ಡೌನ್ಲೋಡ್ ಅನ್ನು ಬಟನ್ ಮೇಲೆ ಕ್ಲಿಕ್ ಮಾಡಿ। ಓಕೆ ನೀವು ಇಲ್ಲಿ ಕಾಣಿಸ್ತಾ ಇರುವ ಫಸ್ಟ್ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿ। ಸೊ ನಿಮಗೆ ಆಪರೇಟಿಂಗ್ ಸಿಸ್ಟಮ್ ಕಾಂಪ್ಯಾಟಿಬಿಲಿಟಿ ಇಲ್ಲಿ ಕೊಟ್ಟಿದ್ದಾರೆ, ವಿಸ್ತಾ 7, 8, and 10। ಮತ್ತೆ ವಿಂಡೋಸ್ ಸರ್ವರ್ ಅಲ್ಲಿ ಕೂಡ ನೀವು ಯೂಸ್ ಮಾಡಬಹುದು। ಯಾವುದು ಯಾವುದು ವೇರಿಯಂಟ್ಸ್ ಅಲ್ಲಿ ಇದು ಕಾಂಪ್ಯಾಟಿಬಲ್ ಇದೆ ಅಂತ ಇಲ್ಲಿ ತೋರಿಸಿದ್ದಾರೆ। ಓಕೆ ಸೊ ಇದನ್ನ ನೀವು ಕ್ಲಿಕ್ ಮಾಡಿ, terracopy.exe ಅಂತ ಇದೆ। ಇದು ಕ್ಲಿಕ್ ಮಾಡಿದ ತಕ್ಷಣ ಇದು ಆಟೋಮ್ಯಾಟಿಕ್ ಡೌನ್ಲೋಡ್ ಶುರು ಆಗುತ್ತೆ। ಇದೊಂದು ಚಿಕ್ಕ ಸಾಫ್ಟ್ವೇರ್, 8 MB ಸಾಫ್ಟ್ವೇರ್, ಇನ್ಸ್ಟಾಲೇಷನ್ ಗೆ ಜಾಸ್ತಿ ಟೈಮ್ ತಗೊಳ್ಳೋದಿಲ್ಲ ಇದು। ಓಕೆ ಈಗ ಸಾಫ್ಟ್ವೇರ್ ಡೌನ್ಲೋಡ್ ಆಗಿದೆ, ಅದರ ಮೇಲೆ ಕ್ಲಿಕ್ ಮಾಡ್ತೀನಿ। ಓಕೆ ಈಗ ನಾನು ಕ್ಲಿಕ್ ಮಾಡಿದ್ದೀನಿ, ಈಗ ಇನ್ಸ್ಟಾಲೇಷನ್ ಪ್ರೊಸೀಜರ್ ಆಸ್ ಯೂಶುವಲ್ ನಾವು ಶುರು ಮಾಡ್ತೀವಿ। ಐ ಅಕ್ಸೆಪ್ಟ್ ದಿ ಅಗ್ರಿಮೆಂಟ್ ಅಂತ ಸೆಲೆಕ್ಟ್ ಮಾಡಿ ಮತ್ತೆ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ। ಈಗ ನಿಮಗೆ ಇಲ್ಲಿ ತೋರಿಸ್ತಾ ಇದೆ ಯಾವ ಫೋಲ್ಡರ್ ಅಲ್ಲಿ ಅಥವಾ ಯಾವ ಡ್ರೈವ್ ಅಲ್ಲಿ ಇದನ್ನ ಇನ್ಸ್ಟಾಲ್ ಮಾಡಬೇಕು ಅಂತ ಹೇಳಿಬಿಟ್ಟು ನೀವು ಕಸ್ಟಮೈಸ್ ಮಾಡ್ಕೋಬಹುದು। ನಾನು ಸಿ ಡ್ರೈವ್ ಅಲ್ಲೇ ನಾನು ಇನ್ಸ್ಟಾಲ್ ಮಾಡ್ತಾ ಇದ್ದೀನಿ, ನೆಕ್ಸ್ಟ್ ಅಂತ ಕ್ಲಿಕ್ ಮಾಡ್ತೀನಿ। ಮತ್ತೆ ಇದರಲ್ಲಿ ನಿಮಗೆ ನಾರ್ಮಲ್ ವರ್ಷನ್ ಮತ್ತೆ ಪೋರ್ಟಬಲ್ ವರ್ಷನ್ ಅಂತ ಇದೆ। ಸೊ ಸಪೋಸ್ ನೀವು ಇನ್ಸ್ಟಾಲ್ ಮಾಡಿರೋ ಸಾಫ್ಟ್ವೇರ್ನ ನೀವು ಪೆನ್ ಡ್ರೈವ್ಗೆ ಹಾಕ್ಕೊಂಡು ಅದನ್ನು ನೀವು ಬೇರೆ ವರ್ಕ್ ಸ್ಟೇಷನಲ್ಲಿ ನೀವು ಅದನ್ನು ಯೂಸ್ ಮಾಡ್ತೀರಾ ಅಂತ ಹೇಳಿದ್ರೆ ಪೋರ್ಟಬಲ್ ವರ್ಷನ್ ಅಂತ ಕ್ಲಿಕ್ ಮಾಡಿ। ಸೊ ನನಗೆ ಪೋರ್ಟಬಲ್ ವರ್ಷನ್ ಅವಶ್ಯಕತೆ ಇಲ್ಲ, ಸೊ ನಾನು ನಾರ್ಮಲ್ ವರ್ಷನ್ ಅಂತ ನಾನು ಸೆಲೆಕ್ಟ್ ಮಾಡಿ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡೋಕ್ಕೆ ಮೊದಲು ಇಲ್ಲಿ ನಿಮಗೆ ಕ್ರಿಯೇಟ್ ಎ ಡೆಸ್ಕ್ಟಾಪ್ ಶಾರ್ಟ್ಕಟ್ ಅಂತ ಇದೆ, ನಿಮಗೆ ಡೆಸ್ಕ್ಟಾಪ್ ಶಾರ್ಟ್ಕಟ್ ಬೇಕು ಅಂತ ಹೇಳಿದ್ರೆ ಅದನ್ನು ನೀವು ಸೆಲೆಕ್ಟ್ ಮಾಡ್ಬೋದು। ನಾನು ಸೆಲೆಕ್ಟ್ ಮಾಡ್ತೀನಿ ಮತ್ತು ನೆಕ್ಸ್ಟ್ ಅಂತ ನಾನು ಕ್ಲಿಕ್ ಮಾಡ್ತಿದ್ದೀನಿ। ಸೊ ಇನ್ಸ್ಟಾಲೇಷನ್ ವಿದಿನ್ ಎ ಮಿನಿಟ್ ಆಗೋಗುತ್ತೆ, ಎಂಥ ಕಂಪ್ಯೂಟರಲ್ಲಾದ್ರೂ ವಿದಿನ್ ಎ ಮಿನಿಟ್ ಆಗೋಗುತ್ತೆ। ಸೊ ಈ ಟೆರಾಕಾಪಿ ವರ್ಷನ್ 3.5 ಅಲ್ಲಿ ಏನೇನು ಚೇಂಜಸ್ ಮಾಡಿದ್ದಾರೆ ಅಂತ ಇಲ್ಲಿ ತೋರಿಸ್ತಾ ಇದ್ದಾರೆ, ನೀವು ಇದನ್ನು ಬೇಕಾದರೆ ಕಂಪ್ಲೀಟಾಗಿ ಓದ್ಬೋದು। ಓಕೆ ಸೊ ನಾನು ನೆಕ್ಸ್ಟ್ ಅಂತ ಕ್ಲಿಕ್ ಮಾಡ್ತಾ ಇದ್ದೀನಿ, ಲಾಂಚ್ ಟೆರಾಕಾಪಿ ಅಂತ ಇದೆ, ಅದನ್ನು ನಾನು ಸೆಲೆಕ್ಟ್ ಮಾಡಿಬಿಟ್ಟು ಫಿನಿಶ್ ಅಂತ ನಾನು ಕ್ಲಿಕ್ ಮಾಡ್ತಾ ಇದ್ದೀನಿ। ಸೊ ಇದು ನಿಮ್ಮ ಪ್ರೋಗ್ರಾಮ್ನ ಇಂಟರ್ಫೇಸ್। ಓಕೆ ಸೊ ನೀವು ಇಲ್ಲಿ ಲೈಸೆನ್ಸ್ ಕೀನ ನೀವು ಪರ್ಚೇಸ್ ಮಾಡಿರೋದನ್ನು ನೀವು ಎಂಟ್ರಿ ಮಾಡ್ತೀರಾ ಅಂತ ಹೇಳಿದ್ರೆ ನೀವು ಇಲ್ಲಿ ಕ್ಲಿಕ್ ಮಾಡಿಬಿಟ್ಟು ನಿಮ್ಮ ಲೈಸೆನ್ಸ್ ಕೀನ ಇಲ್ಲಿ ಎಂಟ್ರಿ ಮಾಡಿ ಓಕೆ ಅಂತ ಕ್ಲಿಕ್ ಮಾಡಿದ್ರೆ ನಿಮಗೆ ಟೆರಾಕಾಪಿ ಪ್ರೋ ವರ್ಷನ್ ಆಗುತ್ತೆ। ಓಕೆ ಸೊ ನಿಮಗೆ ಲೈಸೆನ್ಸ್ ಬೇಕು ಅಂತ ಹೇಳಿದ್ರೆ ನೀವು ಇಲ್ಲಿ ಆರ್ಡರ್ ಲೈಸೆನ್ಸ್ ಅನ್ನೋದ್ರ ಮೇಲೆ ನೀವು ಕ್ಲಿಕ್ ಮಾಡ್ಬೋದು। ಓಕೆ ಇದು ಸಾಫ್ಟ್ವೇರ್ ಬಗ್ಗೆ ಇನ್ಫಾರ್ಮೇಷನ್ ತೋರಿಸ್ತಾ ಇದೆ। ಸೊ 3.5 ಟೆರಾಕಾಪಿ 3.5 ಅನ್ನುವ ವರ್ಷನ್ ಇದು। ಸೊ ನಿಮಗೆ ಆರ್ಡರ್ ಲೈಸೆನ್ಸ್ ಮತ್ತು ಎಂಟರ್ ಕೀ ಅನ್ನೋ ಆಪ್ಷನ್ ಕೂಡ ಇಲ್ಲಿ ತೋರಿಸ್ತಾ ಇದೆ। ಓಕೆ ಇದು ನಾನು ಯೂಸ್ ಮಾಡ್ತಿರೋದು ಬರೀ
ಹೋಮ್ ಯೂಸರ್ಗೆ ಮಾತ್ರ. ಸೊ ನಿಮಗೆ ಕಮರ್ಷಿಯಲ್ ಯೂಸೇಜಿಗೆ ಬೇಕು ಅಂತ ಹೇಳಿದ್ರೆ ಇದನ್ನು ರಿಜಿಸ್ಟರ್ ಮಾಡ್ಕೋಬೇಕಾಗತ್ತೆ. ಫೈನ್, ಈಗ ನಾನು ಏನು ಮಾಡ್ತಿದ್ದೀನಿ ಅಂತಂದರೆ ನನ್ನ ಲ್ಯಾಪ್ಟಾಪ್ಗೆ ನಾನು ಒಂದು ಪೆನ್ ಡ್ರೈವ್ ಅಟ್ಯಾಚ್ ಮಾಡಿದ್ದೀನಿ. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಇದರಲ್ಲಿ ಈ ಎಸೆನ್ಷಿಯಲ್ಸ್ ಅನ್ನುವ ಫೋಲ್ಡರ್ ಏನಿದೆ ಅದು 5.56 ಜಿ ಬಿ ಇದೆ. ಸೊ ನಾನು ಇದನ್ನು ಕಾಪಿ ಮಾಡಿ ನಾನು ಎಫ್ ಡ್ರೈವಲ್ಲಿ ನಾನು ಇದನ್ನು ಪೇಸ್ಟ್ ಮಾಡ್ತಾ ಇದ್ದೀನಿ. ಸೊ ನೀವು ಕಾಪಿ ಅಂತ ಕೊಟ್ಟ ತಕ್ಷಣ ನೀವು ಇಲ್ಲಿ ಟೆರಾ ಕಾಪಿ ಅನ್ನುವ ಆಪ್ಷನ್ನ ನೀವು ಚೆಕ್ ಮಾಡಿ. ಈಗ ನೋಡಿ, ಈಗ ಕಾಪಿ ಶುರು ಆಗ್ತಾ ಇದೆ. ನೀವು ನೋಡ್ಬೋದು 135 MB/s ಅದು ಕಾಪಿ ಆಗ್ತಾ ಇದೆ. ಸೊ ಹಾಗೆ ನಿಮಗೆ ಇಲ್ಲಿ ಟೈಮ್ ಕೂಡ ತೋರಿಸ್ತಾ ಇದೆ, ಎಷ್ಟು ಟೈಮಲ್ಲಿ ಇದು ಕಂಪ್ಲೀಟ್ ಆಗುತ್ತೆ ಅನ್ನುವಂಥದ್ದು ಕೂಡ ನಿಮಗಿಲ್ಲಿ ತೋರಿಸ್ತಾ ಇದೆ. ನೋಡಿ, ಈಗ ಈ ಫೈಲ್ ಕಾಪಿ ಆಗಿದೆ. ಸೊ ತುಂಬ ಬೇಗ ಕಾಪಿ ಆಯಿತು. ನಾನು ನಾರ್ಮಲಿ ಟೆರಾ ಕಾಪಿ ಇಲ್ಲದೇ ನಾನು ಈ ಫೈಲ್ ಸೈಜ್ನ ನಾನು ಕಾಪಿ ಮಾಡೋಕ್ಕೆ ಹೋದರೆ ನನಗೆ ತುಂಬ ಟೈಮ್ ತಗೋತಿತ್ತು. ವೀಕ್ಷಕರೇ, ನಿಮಗೆ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಾರ ಒಂದು ಹೊಸ ವಿಡಿಯೋ ಜೊತೆ ನಿಮ್ಮ ಮುಂದೆ ನಾನು ಇರ್ತೀನಿ. ಟಿಲ್ ದೆನ್ ಟೇಕ್ ಕೇರ್, ಬೈ ಬೈ.